ರಾಜಾದಿರಾಜ ರಾಜಮಾರ್ತಾಂಡ ತೇಜ ಗಾಂಧಾರ ಕುಲೋದ್ಧಾರಕ ಹಸ್ತಿನಾವತಿಯ ಮಣಿಮಕುಟ ರತ್ನ ಸರ್ಮಾಸನಾಧೀಶ್ವರ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ನಿರುತ್ತಂ ಸಾಮಂತರಾಜದೆಂದೊಡಗೂಡಿ ನಿರುತ್ತಂ ಸಾಮಂತರಾಜರೆಂದೊಡಗೂಡಿ ಮೆರವಿ ಧೃತರಾಷ್ಟ್ರಕೂರನ್ಗೆ ಅದಾರು ಸರಿ ಸಮರಾರಿರುವರೈ ಬಲರೆ ಮೆರೆವೆ ಸುಖದಿ ಈ ದೊರೆಯಳಿ ಬಲರೆ ಬಲರೆ ಬಲು ಸಾಹಸದಿ ಬಲರೆ ಮೆರೆವೆ ಸುಖದಿ ಬಲರೆ ಮೆರೆವೆ ಸುಖದಿ ಈ ದೊರೆಯಳಿ ಬಲರೆ ಬಲರೆ ಬಲು ಸಾಹಸದಿ ಬಲರೆ ಮೆರೆವೆ ವೀರ ವೀರರು ಗುಣಗಣ ನೆನೆಸಿ ತೋರ ಚರಿತ್ರ ಸಾಮ್ರಾಜ್ಯದ ಸಿರಿಯ ವೀರ ಧೀರರು ಘನಗುಣ ನೆನೆಸಿ ತೋರ ಚರಿತ್ರ ಸಾಮ್ರಾಜ್ಯದ ಸಿರಿ ನಿರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ನಿರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ನಿರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ನಿರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ಬಲರೆ ಮೆರೆವೆ ಸುಖದಲ್ಲಿ ಈ ದೊರೆಯಳು ಬಲರೆ ಬಲರೆ ಬಲು ಸಾಹಸದಿ ಬಲರೆ ಮೆರೆವೆ ಸುಖದಲ್ಲಿ ಭೀಷ್ಮ ದ್ರೋಣ ರವಿಸುತ ಕರ್ಣ ಭೀಷ್ಮ ದ್ರೋಣ ರವಿಸುತ ಕರ್ಣ ದುಶ್ಯಾಸನ ರಾಶಕನಿಗಳಿವರ ದುಶ್ಯಾಸನ ರಾಶಕನಿಗಳಿವರ ಬೆಂಬಲ ಎನಗೆದ ದೊರೆಯಲು ನಾನು ಬೆಂಬಲ ಎನಗೆದ ದೊರೆಯಲು ನಾನು ಪರಿಪರಿ ವಿಧದಲ್ಲಿ ಪರಿಪರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ಪರಿಪರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ತೋರಿ ಭುಜಬಲ ಪರಕ್ರಮ ತೋರಿ ಘನಮುದ ಬಲವನ್ನು ಅಥ ಮಾಡಿ ಸಾರಿ ಭುಜಬಲ ಪರಕ್ರಮ ತೋರಿ ಘನಮುದ ಬಲವನ್ನು ಅಥ ಮಾಡಿ ಹರಿಗಳ ಬಲಗಳ ತಲವನ್ನು ಮುರಿವೆ ಹರಿಗಳ ತಲಗಳ ಬಲವನ್ನು ಮುರಿವೆ ಬಲದೆ ಮೆರೆವೆ ಈ ದೊರೆಯಳು ಬಲದೆ ಬಲದೆ ಬಲು ಸಾಹಸ ಬಲದೆ ಮೆರೆವೆ ಸುಖದಿ ಬಲದೆ ಮೆರೆವೆ ಸುಖದಿ ಬಲದೆ ಮೆರೆವೆ ಸುಖದಿ ಪಿತಾಮಹರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಪಾಂಡವರು ಅರಣ್ಯದಲ್ಲಿ ನಾಚಿಕೆ ಇಲ್ಲದೆ ವನವಾಸ ಮಾಡುತ್ತಿರುವರು. ಕೃಷ್ಣನು ದೂತನ ಅರ್ಧ ರಾಜ್ಯವನ್ನು ಕೇಳಲು ಬರುತ್ತಿರೋನು. ಎಷ್ಟು ನೋಡಿದರೆ ಅವರ ಅಟ್ಟಹಾಸವು ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಅಂತ. ದುಡುಕಬೇಡ ಸುಯೋಧನ, ನ್ಯಾಯವಾಗಿ ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇಲ್ಲವಾದರೆ ಯುದ್ಧವೇ ಸಿದ್ಧವಲ್ಲವೇ? ಯುದ್ಧ ತಾತ, ಯುದ್ಧಕ್ಕಾಗಿ ನಾನು ಸದಾ ಸಿದ್ಧ. ನನ್ನ ಬಳಿಯಲ್ಲಿ 11 ಅಕ್ಷೋಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳಿನಂತೆ ನುಜ್ಜು ನುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರನ್ನು ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನ್ಯಾರು? ಅಣ್ಣ, ಏಕೆ ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಆ ವಿಚಾರವು ನಮಗೇಕೆ? ಪ್ರಭುಗಳಿಗೆ ಜಯವಾಗಲಿ.
ಪುರುಷೋತ್ತಮನಾದ ಶ್ರೀಕೃಷ್ಣ ಪರಮಾತ್ಮರು ಬರುತ್ತಿವರು. ಪುರುಷೋತ್ತಮನು ಅವನ್ಯಾರಿಗೆ ಪುರುಷೋತ್ತಮನು? ಅವನೆಲ್ಲಿಯ ಪುರುಷೋತ್ತಮನು? ರಾಜಾದಿ ಪುರುಷ ನಾನಿರುವಲ್ಲಿ ಆ ಕೃಷ್ಣನು ಪುರುಷೋತ್ತಮನೇ? ಪೂಜ್ಯರೇ, ನೆಟ್ಟಿಗೆ ನನ್ನ ಅರಮನೆಗೆ ಬಾರದೆ ಅವನ ಹುಟ್ಟುಗುಣ ಅನುಸಾರವಾಗಿ ಆ ವಿದುರನ ಮನೆ ಆಶ್ರಯಿಸುವುದಂತೆ. ಛೇ! ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವನೇ ಹೊರತು ನಿನ್ನಲ್ಲಿ ಯಾತನೆಗಾಗಿ ಬರುತ್ತಿಲ್ಲ. ಹೋ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕು? ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು? ಸಾಕು, ಸುಮ್ಮನೆರು. ಬಲವಂತನಾದ ನಿನಗೆ ನ್ಯಾಯವೋ ಅಧೀನವೋ? ನ್ಯಾಯಕ್ಕೆ ಸರ್ವರು ಅಧೀನರು. ದುರ್ಯೋಧನ, ರೋಗಿಗೆ ಅಪತ್ಯವು ರುಚಿಸುವುದೇ ಹೊರತು ಪಥ್ಯವೆಂದಿಗೂ ರುಚಿಸಲಾರದು. ದುರ್ಯೋಧನ, ನಿನಗೆ ಮರಣಕಾಲವು ಸಮೀಪಿಸಿದಂತೆ ತೋರುತ್ತಿರುವುದು. ವಿದುರ, ಪರಿವರ್ತನಾದ ನಾನು, ಚಕ್ರವರ್ತಿಯಾದ ನಾನು, ದಾಸಿ ಪುತ್ರನ ಮಾತು ಅನವಶ್ಯಕ. ವಿದುರ, ಧಿಕ್ಕಾರವನ್ನು ವಹಿಸೇನ, ಕುಟುಂಬದಲ್ಲೋ ಧಿಕ್ಕಾರವನ್ನು ವಹಿಸೇನ. ಧಿಕ್ಕಾರವನ್ನು ವಹಿಸೇನ, ಕುಟಿಲದಲ್ಲೋ ಧಿಕ್ಕಾರವನ್ನು ವಹಿಸೇನ. ಒಬ್ಬೊಬ್ಬೆ ಮೆರೆದ ಕೊಪ್ಪಿದ ಪಾಂಡವರು, ಒಬ್ಬೊಬ್ಬೆ ಮೆರೆದ ಕೊಪ್ಪಿದ ಪಾಂಡವರು, ಕುರುವೀರ ಕರ್ಣನಿಗೆ ಸರಿಸಾಟಿಯಾಗಿವರು. ಕುರುವೀರ ಕರ್ಣನಿಗೆ ಸರಿಸಾಟಿಯಾಗಿವರು. ಧಿಕ್ಕಾರವನ್ನು ವಹಿಸೇನ, ಕುಟಿಲದಲ್ಲೋ ಧಿಕ್ಕಾರವನ್ನು ವಹಿಸೇನ. ಸಹೋದರ ದುಶ್ಯಾಸನ, ಅಣ್ಣ, ನನಗಿಂತ ಹಿರಿಯವನು ಪೂಜ್ಯನ ಎಂದು ಸುಮ್ಮನೆ ಇರುವರ ಮಾತ್ರಕ್ಕೆ ಈತನು ಮಿತಿಮೀರಿ ಮಾತಾಡುತ್ತಿರು. ಈತನನ್ನು ಈಗಲೇ ಸಭೆಯಿಂದ ಹೊರಗೂಡಿಸು. ಎಲ್ಲವೋ ವಿದುರ, ನೀನು ಈ ಸಭೆಗೆ ಯೋಗ್ಯನಲ್ಲ. ಆದ್ದರಿಂದ ಈ ಸಭೆಗಿಂದ ಹೊರಟು ಹೋಗು. ಓಹೋ, ನನ್ನ ಸಭೆಯಿಂದ ಆಚೆಗೆ ದುಡುವಷ್ಟು ಸಾಮರ್ಥ್ಯ ಉಂಟಾಯಿತೆ. ದುರ್ಯೋಧನ, ಮುಂದಿನ ಘೋರ ಯುದ್ಧದಲ್ಲಿ ಭೀಮನು ನಿನ್ನ ತೊಳೆಯನ್ನು ಪ್ರಹರಿಸಿ ಕೊಲ್ಲುವಾಗ ಅದನ್ನು ತಡೆಯಲೆಂದಿಟ್ಟಿದ್ದ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡಬೇಕು. ಪ್ರಮೋದವಾಯಿತು ಸುಯೋಧನ, ಪ್ರಮೋದವಾಯಿತು. ವಿದುರನನ್ನು ಆಸೆಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡಿರಲ್ಲ. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆ ನೀನು ಎದುರುವುದೇ? ದುರದಳ್ಪಾರ್ತನ ಶಿರೋಣಂ ಕಡೆದು, ದುರದಳ್ಪಾರ್ತನ ಶಿರೋಣಂ ಕರೆದು, ಶಪಥನಾಂತು ಮೆರವೆ ನಿನಗೆ. ದುರದಳ್ಪಾರ್ತನ ಶಿರೋಣಂ ತೆರೆದು ಶಪಥನಾಂತು ಬೆರಳಿಗೆ ಉರುಳಿತು ನಿಲ್ಲುತ್ತ ಶಪಥನಾಂತು. ಮಹೇಶ್ವರ ಕುವರನಂ ಮೆಚ್ಚಿಸಿ, ಮಹೇಶ್ವರ ಕುವರನಂ ಮೆಚ್ಚಿಸಿ ವರಶಾಪನಾಂತು ಬೆರಿವೆ, ವರಶಾಪನಾಂತು ಬೆರಿವೆ ನಿನಗೆ ಕರ್ಣ. ಕರ್ಣ, ಆ ವಿದುರನು ಬಿಲ್ಲನ್ನು ಹಿಡಿದು ಎಂದು ತಾನೇ ಯುದ್ಧ ಮಾಡಿರುವನು. ಆತನ ಬಿಲ್ಲಿನಿಂದ ಆಗುವ ಪ್ರಯೋಜನ ಏನು? ಈಗ ಎಲ್ಲರೂ ಕೇಳಿರಿ. ಕೃಷ್ಣನು ದೂತನಾಗಿ ನಮ್ಮ ಸಭೆಗೆ ಯಾರಾದರೂ ಎದ್ದು ನಿಂತು ಗೌರವಿಸಿದರಾದರೆ ಅವರನ್ನು ಈಗಲೇ ಸಭೆಯಿಂದ ಹೊರಗಡೆಯಾಗುತ್ತೆ. ಎಚ್ಚರಿಕೆ. ಸಹೋದರ ದುಶ್ಯಾಸನ, ಅಣ್ಣ, ನಮ್ಮ ಸೇನಾಧಿಕಾರ ಪಟ್ಟಿಯನ್ನು ಸಿದ್ಧಪಡಿಸಲು ಹೇಳಿದೆಯಲ್ಲ, ಸಿದ್ಧಪಡಿಸಿದೆಯಾ? ಇದೋ ಸಿದ್ಧಪಡಿಸಿರುವೆನು, ತೆಗೆದುಕೊಳ್ಳೋಣ. ಕೃಷ್ಣನು ಬರುವಾಗ ನಾನು ಇದನ್ನೇ ನೋಡುತ್ತಾ ಕುಳಿತುವೆನು. ಎಷ್ಟು ದುರಾಂಕರದಿಂದ ಮೇರೆ ಮೇರುತ್ತಿರುವನು. ಭೀಷ್ಮ, ದ್ರೋಣ, ಗುರುಜನರು ಎದ್ದು ನಿಂತು ಮರ್ಯಾದಿಸುತ್ತಿದ್ದರು. ಈತನು ಕಣ್ಣೆಟ್ಟಿ ಸಹ ನೋಡದೆ ಕುಳಿತಿರುವನು. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗೆ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಜಾಗ್ರತಳಾಗು ಯೋಗ ಮಾಯೆ.
ದುರ್ಯೋಧನ, ಚಕ್ರವರ್ತಿಯಾದ ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಛೇ ಕೃಷ್ಣ, ದೂತನಾಗಿ ಬಂದಿರೋ ನೀನು ದೂತ ಲಕ್ಷಣಗಳು ಇದುವೆ ಎಂದು ಪರೀಕ್ಷಿಸ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸುವುದೆಂದು ಹೆಮ್ಮೆಗೊಳ್ಳಬೇಡ. ಒಂದು ವೇಳೆ ನಾನು ನಮಸ್ಕರಿಸಿದೆ ಆದರೆ ಈ ಭೂದೇವಿಗೆ ಎಂದು ತಿಳಿ. ನಿನಗಲ್ಲ ಕೃಷ್ಣ, ನಿನಗಲ್ಲ. ದೂತನಾಗಿ ಬಂದಿರುವೆ. ದೂತರನ್ನು ಸತ್ಕರಿಸುವುದು ಈ ರಾಜರ ಧರ್ಮ. ಈಗ ನಿನ್ನ ಪೀಠದಲ್ಲಿ ಅಲಂಕರಿಸು. ಯಾರಲ್ಲಿ ರಾಜನನ್ನು ಬರಮಾಡಿ. ಕರುಣಾಳು ಕುರುಗೋಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ತೀರ ಕರುಣಾಳು ಕುರುಗೋಪರಾಜೇಶ್ವರ ರೇಪು ಭಯಂಕರ ರೂಪ ಮನೋಹರ ಚಕ್ಕು ಭಯಂಕರ ರೂಪ ಮನೋಹರ ಶಾಪ ವಿದ್ಯೆಯ ಬಲ್ಲ ಕಣ್ಣನ ಪರಮಾಪ್ತ ಸೋದರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಬೋ ರಾಜೇಶ್ವರ ಕುರುವಂಶದ ತಿಲಕ ಮಕುಟೇಶ್ವರ ತೀರ ಕರುಣಾಳು ಕುರುಬೋ ರಾಜೇಶ್ವರ ನೀಲವರ್ಣದಾರಿ ಈ ಚೆಲುವ ಕೊಳಲನಾದದಲ್ಲಿ ಈ ಜಗವನ್ನೆಲ್ಲ ಮರುಳುಗೊಳಿಪ ಶ್ರೀಕೃಷ್ಣ ಮುರಾರಿ ಶ್ರೀಹರಿ ನರ್ತಕಿಯರೇ ಏನು ಹೇಳಿದ್ರಿ? ಮತ್ತೊಮ್ಮೆ ಹೇಳಿ. ಭೀಮನಿಗಿವರು ಕಡುವೈರಿ ಅಮ್ಮ ಹಸ್ತಿನಾಪುರ ಗೊಡೆಯ ಗದದಾರಿ ಕೃಷ್ಣನಿಗಿವರು ಕಡುವೈರಿ ಅಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ ಕರುಣಾಳು ಕುರುಬೋ ರಾಜೇಶ್ವರ ರಾಜೇಶ್ವರ ಕೌರವೇಶ್ವರ ಕೃಷ್ಣ, ನರ್ತನೆಯನ್ನು ನೋಡಿದಾಯ್ತಲ್ಲ, ಇನ್ನು ನೀನು ಬಂದ ವಿಚಾರವನ್ನು ತಿಳಿಸಬಹುದು. ದುರ್ಯೋಧನ, ಈ ನನ್ನ ಗುರು ಹಿರಿಯರನ್ನು ನೀನು ಸಮ್ಮಿಸುತ್ತಾದರೆ ನಿನಗೊಂದು ವಿಚಾರವನ್ನು ತಿಳಿಸೋದಕ್ಕೆ ಬಂದಿರುವೆನು. ರಾಜ್ಯ ವಿಚಾರವನ್ನು ಬಿಟ್ಟು ಬೇರೆ ಯಾವ ವಿಚಾರವನ್ನು ಆದರೂ ಹೇಳಬಹುದು. ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ನ್ಯಾಯವಾಗಿ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸಿ ಸುಯೋಧನ. ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದಲೇ ಹೊರತು ಯಾಚನೆಯಿಂದಲ್ಲ ಕೃಷ್ಣ. ದುರ್ಯೋಧನ, ಹಠ ಮಾಡಬೇಡ ಬಾವ. ರೇವತಿ 5 ಗ್ರಾಮಗಳನ್ನಾದರೂ ಕೊಟ್ಟು ಪಾಂಡವರಿಗೆ ಆಧರಿಸು. ಶಾಂತಿ ಚಿತ್ತರನ್ನ ಪಾಂಡವರು ಅದರಿಂದಲೇ ತೃಪ್ತಿ ಹೊಂದುವರು. ಕೃಷ್ಣ, 5 ಗ್ರಾಮಗಳು ಏಕೆ?
ಹಿಂದೆ ಭಿಕ್ಷೆ ಬೇಡುತ್ತಿರುವ 50 ಊರುಗಳು ಅವು ಸಿದ್ಧವಾಗಿವೆ ಇವೆ. ಅದರಲ್ಲೇ ಹೋಗಿ ಅವರು ಭಿಕ್ಷೆ ಬೇಡಲಿ. ಅವರಿಗೆ ಭಿಕ್ಷೆ ಪಾತ್ರವನ್ನು ಕೊಡಿಸುವೆನು. ಬೇಡ, ಹಠ ಮಾಡಬೇಡ ಬಾವ. ಭೀಮಸೇನನು ಶತವರಟ, ಆತನಿಗೆ 1 ಗ್ರಾಮವನ್ನಾದರೂ ಕೊಡು. ಭೀಮನಿಗೆ 1 ಗ್ರಾಮ? ಕೃಷ್ಣ, ಹಠ ಮಾಡಿ ಗೆಲ್ಲಲು ರಾಜ್ಯವ. ಹಠ ಮಾಡಿ ಗೆಲ್ಲಲಿ ರಾಜ್ಯವ. ಛಲವನ್ನು ಬಿಡಲು ನೆಲವನ್ನು ಕೊಡೆನು. ಛಲವನ್ನು ಬಿಡಲು ನೆಲವನ್ನು ಕೊಡೆ. ಛಲವ ಜಯಿಸಿ ಗಣ ಮೊದಲು. ಛಲವ ಜಯಿಸಿ ಗಣ ಮೊದಲು. ಛಲವ ಜಯಿಸಿ ಗಣ ಮೊದಲು ಕೊಡುವುದಿಲ್ಲವೋ ರಾಜ್ಯ. ಪಂಡರಿಗೆ ಕೊಡುವುದಿಲ್ಲವೋ ರಾಜ್ಯ. ಆ ಪಾಂಡವನಿಗೆ ಎನ್ನಡೆಯ ಯುದ್ಧವ. ಆ ಪಾಂಡವನಿಗೆ ಎನ್ನಡೆಯ ಯುದ್ಧ ಮಾಡಿ ಗೆಲ್ಲಲಿ ರಾಜ್ಯ. ಮಾಡಿ ಗೆಲ್ಲಲಿ ರಾಜ್ಯ ನೋಡಿಕೊಳ್ಳುವುದಿಲ್ಲವೋ ರಾಜ್ಯ. ಕಡೆಯ ಮಾತಿನ ನಾಸಾಡಿ ಕೊಡುವುದಿಲ್ಲವೋ ರಾಜ್ಯ. ಕೊಡುವುದಿಲ್ಲವೋ ರಾಜ್ಯ. ಕೊಡುವುದಿಲ್ಲವೋ ರಾಜ್ಯ. ಕೃಷ್ಣ, ಯುದ್ಧವನ್ನು ಜಪಿಸಿ ಸಂಕಲ್ಪಿಸಿಕೊಂಡು ಬಹಿರಂಗದಲ್ಲಿ ಸಂಧಿಯನ್ನು ಮಾತನಾಡುತ್ತಾ ನಿನ್ನ ಮಾಯಾಜಾಲವನ್ನು ನಾನು ಚೆನ್ನಾಗಿಯೇ ಬಲ್ಲೆನು. ಆ ಪಾಂಡವರಿಗೆ ಗೋಪಾದದಷ್ಟು ಭೂಮಿಯಲ್ಲಿ ಮುಳ್ಳು ಮುರಿಯಷ್ಟು ಜಾಗವನ್ನು ಕೊಡುವುದಿಲ್ಲ. ಇಲ್ಲಿಂದ ಹೊರಟು ಹೋಗು. ಕೃಷ್ಣ, ದುರ್ಯೋಧನ ಹೇಳಿದಂತೆ ಕುರು ಭೂಮಿಯಲ್ಲಿ ಒಂದು ಸ್ವಲ್ಪ ಭೂಮಿಯನ್ನು ಕೊಡುವುದಿಲ್ಲ. ಕರ್ಣ, ನೀನು ಇವರಂತೆಯೇ ಮಾತನಾಡುತ್ತಿರುವೆಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ನಾಶಪಡಲು ಇಚ್ಛಿಸುತ್ತಿರುವೆಯಾ? ಇದು ನಿನಗೆ ಧರ್ಮವೇ? ಹೇ ಪರಮಾತ್ಮ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ನೀನು ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿಯ ಧರ್ಮವೇ ಲೇಸು. ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ, ವಾಮ ವಲ್ಲಭನೇ. ಕೃಷ್ಣ, ಪಾಂಡು ತನಯರ ಹಿತವನು ಬಯಸುತ್ತ ಪಾಂಡು ತನಯರ ಹಿತವನು ಬಯಸುತ್ತ ಸಂಧಿಯ ನಾಟಕ ಆಡಲೆಂದು ಬಂದೆಯ. ಸಂಧಿಯ ನಾಟಕ ಆಡಲೆಂದು ಬಂದೆಯ. ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ, ವಾಮ ವಲ್ಲಭನೇ. ಕೃಷ್ಣ, ಹಠವಂತರು ನಾವು
ಹಠವಂತರು ನಾವು ದಿಟವಿದು ತಿಳಿಯೇ ಹಠವಂತರು ನಾವು ದಿಟವಿದು ತಿಳಿಯೇ ದುರದೊಳ್ಪಾರ್ತನ ಶಿರವನ್ನು ಕಡೆಯುವೆ ದುರದೊಳ್ಪಾರ್ತನ ಶಿರವನ್ನು ಕಡೆಯುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ ಪರಮಾತ್ಮ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಧರ್ಮವೇ ಲೇಸು. ಓಹೋ, ಮೇರೆ ಮಿರಿತು ಮದೋನ್ಮತರಾದ ಇವರೊಡನೆ ಮಾತನಾಡೋದು ಅನುಚಿತ. ಭಾರತ ಭೂಮಿ ಜೈ ಶ್ರೀ ದುರಾಶಾ, ಭಾರತ ಭೂಮಿ ಜೈ ಶ್ರೀ ದುರಾಶಾ, ಸಮಾನ ಶೌರ್ಯ ಸಾಧಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಜೈ ಶ್ರೀ ದುರಾಶಾ, ಶ್ರೀ ದುರಾಶಾ. ಕರೆಸಿರನಿ ಅನುಜಾತರ, ಕರೆಸಿರನಿ ಅನುಜಾತರ, ಕರೆ ನೆಟ್ಟು ಖ್ಯಾತಿ ಪಡೆದು ಸುಖಿಯಾಗುವೇರ. ದರೆ ನೆಟ್ಟು ಖ್ಯಾತಿ ಪಡೆದು ಸುಖಿಯಾಗುವೇರ. ವೈರವನೇ ನೀನಿಗೆ ಸೈರಣೆಯ ತಾಳೆ, ವೈರವನೇ ನೀನಿಗೆ ಸೈರಣೆಯ ತಾಳೆ. ಬಾಳೆ ಬಲ ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಒಳಗುಳೆಯುತ ನಿಲ್ಲಿಸಿ ಪೊರೆಯೋದರೆಯ. ಬಾಳೆ ಬಲ ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಒಳಗುಳೆಯುತ ನಿಲ್ಲಿಸಿ ಪೊರೆಯೋದರೆಯ. ಭಾರತ ಭೂಮಿ ಜೈ ಶ್ರೀ ದುರಾಶಾ, ಸನ್ಮಾನ ಶೌರ್ಯ ಸಾಧರಿ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಜೈ ಶ್ರೀ ದುರಾಶಾ, ಶ್ರೀ ದುರಾಶಾ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕರದ, ದುಸ್ಸಾಹಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವ. ಏನು ಹೇಳಿದೆ ಕೃಷ್ಣ? ನನ್ನದು ದುರಾಗ್ರಹದ, ದುರಾಂಕಾರದ, ದುಸ್ಸಾಹಸ, ದುರಾಶೆ, ದುರಾಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ, ಹಾಗಲ್ಲ. ಕೌರವೇಶ್ವರನನ್ನು ಸದೆಬಡಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಶೆ, ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಪಾರ್ಥ. ಅದು ದುರಾಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂಥ ಕಪಟಿ ಸ್ನೇಹವನ್ನು ಬಯಸಿದ್ರಲ್ಲ ಆ ಏಡಿ ಪಾಂಡವರು. ಅದು ದುಸ್ಸಾಹಸ. ದುರ್ಯೋಧನ ದುಶ್ಸಾಹಸನನ್ನು ಪುಡಿಗೈದು ಭರತ ರಾಜ್ಯವನ್ನು ಆರಿಸಬೇಕೆಂದರಲ್ಲವೇ ಆ ನಿನ್ನ ಏಡಿ ಪಾಂಡವರು. ಅದು ದುರಾಶಯ. ನಾವೇ ಸಮತ್ಸರು, ನಾವೇ ಜಯಶೀಲರು ಎಂದು ಹೆಮ್ಮೆಗೊಳ್ಳುತ್ತಿದ್ದರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಭಿಮಾನ. ನೀವು ಯಾರೇ ಏನೇ ಹೇಳಿದರೂ ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ಇಲ್ಲಿಂದ ಹೊರಟು ಹೋಗು. ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರನೆ. ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರನೆ. ಅದಕ್ಕಿಂತ ಮೊದಲವೇ ಅದೇ ಮಾತು ಬೊಗಳುವೆ. ಅದಕ್ಕಿಂತ ಮೊದಲವೇ ಅದೇ ಮಾತು ಬೊಗಳುವೆ. ಕುಲವೀನ ಕುಲವು ಮರಡೆಯ ಬರೆಯಲು ಕಡಿಯದೆ ಬಿಡುವೆನು.
ದುಶ್ಯಾಸನ, ಅಣ್ಣ ತೆಗೆದುಕೋ ಈ ಕೃಷ್ಣನನ್ನು ಬಂಧಿಸು. ಬಂಧಿಸಲು ಇಚ್ಛಿಸುವ ಸೂರ್ಯೋಧನ, ಬೀಸಣಿಗೆಯಿಂದ ಗಾಳಿಯನ್ನು, ಬಟ್ಟೆಯಿಂದ ಬೆಂಕಿಯನ್ನು, ಮರಳಿನಿಂದ ಸಾಗರನ್ನು ಪ್ರತಿಬಂಧಿಸಲು ಇಚ್ಛಿಸುವೆಯಾ? ಅದು ನಿನ್ನಿಂದಾಗದು. ಈಗ ಬಂಧಿಸಿರಿ ನನ್ನನ್ನು. ಈ ಎದುರಿಗೆ ಮಾತುಗಳಿಂದ ಫಲವಿಲ್ಲ. ಎಲ್ಲಿ ನೋಡಿದರೂ ಕೃಷ್ಣನ ಮೂರ್ತಿಗಳೇ ಕಾಣುವುದು. ಗದಾದಂಡವನ್ನು ನಿಂತಲ್ಲೇ ತಿರುಗಿಸಿ, ಗದಗಳನ್ನು ತಿರುಗಿಸಿ ಈ ತಲದಂಡವನ್ನು ಕತ್ತರಿಸು. ಎಲ್ಲ ಮಾಯೆ ಮಾಯೆ ಮಾಯೆ. ಎಲ್ಲೆಲ್ಲೋ ಕೃಷ್ಣನು ಕಾಣುತ್ತಿರುವನು. ಪರಮಾತ್ಮ, ಕರ್ಣ, ಎಲ್ಲಿಗೆ ಎಲ್ಲನೋ ಕರೆದೊಯ್ಯುವೆ ದೇವ. ಕರ್ಣ, ಎಲ್ಲಿಗೆ ಎಲ್ಲನೋ ಕರೆದೊಯ್ಯುವೆ ದೇವ. ಮಾನವ ನಾನು, ದೈವವು ನೀನೋ. ಮಾನವ ನಾನು, ದೈವವು ನೀನು. ಏತಕ್ಕೆ ಎಲ್ಲನಳು ಕೃಪೆಯನ್ನು ತೋರುವೆ. ಏತಕ್ಕೆ ಎಲ್ಲನಳು ಕೃಪೆಯನ್ನು ತೋರುವೆ. ನಾನೊಂದು ತಿಳಿಯೇನು, ನೀ ಕಾಯಬೇಕಯ್ಯ. ನಾನೊಂದು ಅರಿಯೇನೋ, ನೀ ಕಾಯಬೇಕಯ್ಯ. ಮಾನವ ನಾನು, ದೈವವು ನೀನು. ಕೃಷ್ಣ, ಕೃಷ್ಣ, ಪರಮಾತ್ಮ, ಕರ್ಣ, ಜನನಿಯು ಯಾರೋ, ಜನಕನು ಯಾರೋ, ಬಂಧು ಯಾರೋ, ಬಳಗವು ಯಾರೋ. ಪರಮಾತ್ಮ, ಜನನಿಯು ಯಾರೋ, ಜನಕನು ಯಾರೋ, ಬಂಧು ಯಾರೋ, ಬಳಗವು ಯಾರೋ. ನಾನೊಂದು ಅರಿಯೇನು, ನೀ ತಿಳಿಸಬೇಕಯ್ಯ. ನಾನೊಂದು ಅರಿಯೇನು, ನೀ ತಿಳಿಸಬೇಕಯ್ಯ. ಮಾನವ ನಾನು, ದೈವವು ನೀನು. ಕೃಷ್ಣ, ಕೃಷ್ಣ, ಪರಮಾತ್ಮ, ಮಹಾಮಹಿಮನಾದ ನೀ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು? ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿಯೇ ಯೋಚಿಸಿ ನೋಡು. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ಸ್ವಾಮಿ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕ, ಕುಂತಿಯೇ ನಿನ್ನ ತಾಯಿ. ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ. ಪರಮಾತ್ಮ, ಇದೇನು ಹೀಗೆ ಹೇಳ್ತಿರೋಲ್ಲ? ಪಾಂಡವರು ನನ್ನ ಸಹೋದರರೆಂದರೆ ಬಹಳ ಆಶ್ಚರ್ಯವಾಗಿರುವುದಲ್ಲ. ಓಹೋ, ಇದು ಯುದ್ಧದ ಕಾಲ. ಇದನ್ನು ನಂಬತಕ್ಕ ಬಗೆಯಾದರೂ ಹೇಳು. ಪರಮಾತ್ಮ, ತಾವಾದರೂ ಪಾಂಡವರ ಪಕ್ಷಪಾತಿ.
ಪಾಂಡವರ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ, ಎಷ್ಟೊಂದು ಮಮತೆ. ಅವರನ್ನು ಕಾಪಾಡುವ ಉದ್ದೇಶದಿಂದ ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯೇ ದೇವ? ಕರ್ಣ, ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈ ಕಟ್ಟಿ ಕುಳಿತಿರುವೆಯಲ್ಲ, ಇದು ನಿನಗೆ ಧರ್ಮವೇ? ಪರಮಾತ್ಮ, ಹೊರ ಹುಟ್ಟಿದ ಸಹೋದರರನ್ನು ಯುದ್ಧ ಮಾಡಿದರೆ, ನಂಬಿದ ಸ್ವಾಮಿಯನ್ನು ಕೈಬಿಟ್ಟರೆ ಕುಂಬಿ ಪಾಕಾದಿ ನರಕವು ಸಿದ್ಧವಲ್ಲವೇ ದೇವ? ಸಮರ ಮಹೋತ್ಸವದಿಂದ ಉತ್ಸಾಹಭರಿತನಾಗಿದ್ದ ನನಗೆ ಈ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ನನ್ನ ಮಾತು ಸತ್ಯವೆಂಬ ನಂಬು. ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ಯಕಿ ಅವಸ್ಥೆಯಲ್ಲಿದ್ದಾಗ ದೂರ್ವಾಸರಿಂದ 5 ಮಂತ್ರಗಳ ಉಪದೇಶವನ್ನು ಪಂದು ಆ ಮಂತ್ರಗಳು ಫಲಿಸುವುದೋ ಇಲ್ಲವೆಂದು ಗಂಗಾ ತೀರಕ್ಕೆ ಹೋಗಿ ಮೊದಲನೆಯ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ. ಲೋಕ ಅಪವಾದಕ್ಕೆ ಎದರಿ ಆಕೆಯು ನಿನ್ನನ್ನು ಗಂಗಾ ನದಿಯಲ್ಲಿ ತೆಳಿಬಿಟ್ಟಳು. ಅನಂತರ ಸೂತರು ನಿನ್ನನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರು ಕರ್ಣ. ಪಾಂಡುಕುವರರ ಸೇರುತ್ತ ನೀನು ಕರ್ಣ. ಪರಮಾತ್ಮ, ಪಾಂಡುಕುವರರ ಸೇರುತ್ತ ನೀನು ಧರೆಯನ್ನು ಪೊರೆಯೈ ಧರ್ಮದಲ್ಲಿರುತ್ತ ಧರೆಯನ್ನು ಪೊರೆಯೈ ಧರ್ಮದಲ್ಲಿರುತ್ತ ಅನುಸರ ಸೇರೈ ಕರುಣವ ತೋರೈ ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ ಸುರಜರ ಶರಣರ ಶರಣರ ಪೊರೆವನೆ ಸುರಜರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಮಾತನು ಪ್ರೇಮದೆ ಲಾಲಿಸುವೀರ. ಮಾತನು ಪ್ರೇಮದೆ ಲಾಲಿಸುವೀರ. ಕರ್ಣ, ಪರಮಾತ್ಮ, ದಾನಶೂರನೆಂಬ ಗಾಂಧಿಯ ಬಿರುದ ದಾನಶೂರನೆಂಬ ಗಾಂಧಿಯ ಬಿರುದ ಮೆರೆಸಿ ಜಾನಿಜ ವರಗುಣಶೀಲ ಬೆರೆಸಿ ಜಾನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತಗಾಮಿ ಪರಹಿತ ಪ್ರೇಮಿ ಸುಕೃತ
ಭೀಮನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಸಾಮಂತ ರಾಜರಿಂದ ಓಲೈಸಿಕೊಳ್ಳುತ್ತಾ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಂತೆ. ಪರಮಾತ್ಮ ದೇವಾ ಶೋಧನೆಯೇನಿದು ವಿದಿಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇನಿದು ವಿದಿಶಾಪ ಕೃಷ್ಣ ಬಹುದಿನ ನೊಂದೆ ಬಂಧುಗಳಾರೆಂದು ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವದನನೆ ಅಪನಿಂದೆ ಎಳು ಬೆಂದೆ ಇಂದು ವದನ ಅಪನಿಂದೆ ಎಳು ಬೆಂದೆ ಬಂದ ವಿಮೋಚನ ಮಾರ್ಗವನರೆಯದೆ ಬಂದ ವಿಮೋಚನ ಮಾರ್ಗವನರೆಯದೆ ದೇವಾ ಶೋಧನೆಯೇನಿದು ವಿದಿಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇನಿದು ವಿದಿಶಾಪ ಕೃಷ್ಣ ಪರಮಾತ್ಮ ಜನ್ಮ ರಹಸ್ಯದ ಆಂತರ್ಯವರಿತೋ ಜನ್ಮ ರಹಸ್ಯದ ಆಂತರ್ಯವರಿತೋ ಜನ್ಮದಾತೆಯ ನಿರ್ಧರವರಿಸಿ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪರಮಾತ್ಮ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿದು ವಿದಿಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇನಿದು ವಿದಿಶಾಪ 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 ಪರಮಾತ್ಮ ಬಹುದಿನಗಳು ನಾನು ಗಂಗಾ ತೀರದಲ್ಲಿ ಸಿಕ್ಕಿದವನೆಂದು ಆ ಸೂತರು ಹೇಳುತ್ತಿದ್ದರು. ಬಹುದಿನಗಳು ಕಳೆದೇ ಹೋಗಿದೆ. ಪರಮಾತ್ಮ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಹೀನ ಕುಲದವನು ಸೂತ ಕುಲದವನೆಂದು ಹೇಳಿಸುತ್ತಲೇರು. ನಾನಿಂಥವನೆಂಬ ವಿಚಾರವು ಅವರಿಗೆ ತಿಳಿಯದೆ ದೇವ. ಅವರಿಗೆ ಯಾರಿಗೂ ತಿಳಿಯದು. ಆದರೆ ಕುಂತಿದೇವಿಯು ಮಾತ್ರ ನಿನ್ನನ್ನು ಕಂಡಾಗಲೆಲ್ಲ ದೇವ ಆ ಕರ್ಣನು ಯಾರು, ಆತನನ್ನು ನೋಡಿದರೆ ನನಗೊಂದು ರೀತಿ ಮರುಕ ಉಂಟಾಗುವುದಿಲ್ಲ ಎಂದು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ವಿಚಾರವನ್ನು ಆಕೆಗೆ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಅತ್ಯಂತ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುತ್ತಿರುವಳು. ಯಾವುದೇ ಕಾರಣಕ್ಕೂ ಆಕೆಯ ಮನಸ್ಸನ್ನು ನೋಯಿಸಬೇಡ ಕಾರಣ. ನಾನಿನ್ನು ಹೋಗಿ ಬರಲೇ? ಪರಮಾತ್ಮ ಆರ
ಆರಾಧನೆ ಏಕೆ ಅರ್ಚನೆ ಏಕೆ ಅಭಿಷೇಕವು ಏಕೆ ಈ ದೀನನ ಮನದಲ್ಲಿ ನಿಂತಿರುವೆ ಭೂಭಾರದ ಲೋಕವ ವರ್ತಿರುವೆ ಈ ದೀನನ ಮನದಲ್ಲಿ ನಿಂತಿರುವೆ ಭೂಭಾರದ ಲೋಕವ ವರ್ತಿರುವೆ ಆಲಯವೇಕೆ ಆರಾಧನೆ ಏಕೆ ಅರ್ಚನೆ ಏಕೆ ಅಭಿಷೇಕವು ಏಕೆ ಪರಮಾತ್ಮ ದೇವಾದಿದೇವನೇ ನೀಲಮೇಘ ಶ್ಯಾಮನೇ ಎಲ್ಲೆಂದು ನಿನ್ನಯ ದೇವಾದಿದೇವನೇ ನೀಲಮೇಘ ಶ್ಯಾಮನೇ ಎಂದೆಂದು ನಿನ್ನಯ ನಾಮ ಕೊಂಡಾಡುವೆ ಈ ಶೋಧನೆಯೇ ಕೋ ದೇವ ನನ್ನ ಬಾಳಿನ ಜ್ಯೋತಿಯ ಜೀವ ಈ ಶೋಧನೆಯೇ ಕೋ ದೇವ ನನ್ನ ಬಾಳಿನ ಜ್ಯೋತಿಯ ಜೀವ ಆನಂದ ರೂಪನೋ ನೀನೆ ಆನಂದ ರೂಪನೋ ನೀನೆ ಇದೇನಾ ನಿನ್ನ ಮಾಯ ನಾಟಕ ದೇನಾ ನಿನ್ನ ಮಾಯ ನಾಟಕ ಆಲಯವೇಕೆ ಆರಾಧನೆ ಏಕೆ ಅರ್ಚನೆ ಏಕೆ ಅಭಿಷೇಕವು ಏಕೆ ಪರಮಾತ್ಮ ಆ ಬೆಟ್ಟ ಶಿಖರಗಳಲ್ಲಿ ಗಾಳಿ ಗೋಪುರ ಗಗನದಲ್ಲಿ ನೀಲಿ ಮೋಡ ಮಧ್ಯಗಳಲ್ಲಿ ನಿನ್ನ ರೂಪವೇ ಪರಮಾತ್ಮ ಆ ಬೆಟ್ಟ ಶಿಖರಗಳಲ್ಲಿ ಗಾಳಿ ಗೋಪುರ ಗಗನದಲ್ಲಿ ನೀಲಿ ಮೋಡ ಮಧ್ಯಗಳಲ್ಲಿ ನಿನ್ನ ರೂಪವೇ ಈ ಶೋಧನೆಯೇ ಕೋ ದೇವ ನನ್ನ ಬಾಳಿನ ಜ್ಯೋತಿಯ ಜೀವ ಈ ಶೋಧನೆಯೇ ಕೋ ದೇವ ನನ್ನ ಬಾಳಿನ ಜ್ಯೋತಿಯ ಜೀವ ಆನಂದ ರೂಪನೋ ನೀನೆ ಆನಂದ ರೂಪನೋ ನೀನೆ ಇದೇನಾ ನಿನ್ನ ಮಾಯ ನಾಟಕ ಇದೇನಾ ನಿನ್ನ ಮಾಯ ನಾಟಕ ಆಲಯವೇಕೆ ಆರಾಧನೆ ಏಕೆ ಅರ್ಚನೆ ಏಕೆ ಅಭಿಷೇಕವು ಏಕೆ ಆಗಬಹುದು ಪರಮಾತ್ಮ ಪರಮಾತ್ಮನು ನನ್ನ ಮೂಲಾಧಾರದ ವಿಚಾರವನ್ನು ತಿಳಿಸಿ ಹೊರಟೆ ಹೋದರು ಪರಮಾತ್ಮನ ಮಹಿಮೆಯು ಎಷ್ಟು ಅದ್ಭುತ ಆತನ ಮಹಿಮೆಯನ್ನು ತಿಳಿಯಲು ಅಸಾಧ್ಯವಾಗಿದೆ ಭೀಮಾರ್ಜುನರು ನನ್ನ ಸಹೋದರರೇ ಕುಂತಿಯು ನನ್ನ ಹೆತ್ತ ತಾಯಿಯೇ ಜನನವಾದಾಗಲೇ ಜನನವಾದಾಗಲೇ ಸಾಗರದಿ ತೇಲ್ಬಿಟ್ಟಳೆ
ಜನನೀ ಜನನೀ ಸೂರ್ಯನು ಜನಕನಾಗಿಯೋ ಸೂರ್ಯನು ಜನಕನಾಗಿಯೂ ಎನ್ನನು ಪೋಷಿಸದೆ ಕಣ್ಣಾರೆ ನೋಡಿ ನಿರ್ಭಾಗ್ಯನಾದನೇ ಕೃಷ್ಣ ಈ ಜಗದಳು ಹೇಗೆ ಕಾಯುವೆ ಎನ್ನನೋ ಈ ಜಗದಳು ಹೇಗೆ ಕಾಯುವೆ ಎನ್ನನು ಎಲ್ಲೂ ಕೂಡ ಚೂಡಾಮಣಿ ಕೃಷ್ಣ ಕೃಷ್ಣ ಕುಂತಿಯೇ ನಿನ್ನ ತಾಯಿ, ಪಾಂಡವರು ನಿನ್ನ ಸಹೋದರರೆಂದು ಶ್ರೀಕೃಷ್ಣ ಪರಮಾತ್ಮರು ಹೇಳಿದ ಮಾತನ್ನು ನಂಬತಕ್ಕ ಬಗೆಯಾದರೂ ಹೇಗೆ? ಕರ್ಣ, ಅದು ನಿನ್ನ ತಾಯಿಯು ಕುಂತಿದೇವಿ ಕಡೆ ಬರುತ್ತಳು. ಹಿಂದೆ ದೇವೇಂದ್ರನಿಗೆ ಕೊಟ್ಟ ವಜ್ರಕಾಂತ ಕೊಟ್ಟಂತೆ ಆಕೆ ಮಾತಿಗೆ ಮರಳಾಗಬೇಡ. ನಿನ್ನ ದಾನ ಧರ್ಮ ಸತ್ಯಸಂಧತೆ ಸ್ಥಿರಕಾಲ ಬಾಳಲಿ. ಕುಂತಿಯೇ ನನ್ನ ತಾಯಿ, ಪಾಂಡವರು ನನ್ನ ಸಹೋದರರೆಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಮಾತು ಅಸ್ಥಿರವನಿಂದ ಸ್ಥಿರಪಟ್ಟಿತು. ಧರ್ಮವೇ ತನ್ನ ಶರೀರವೆಂದು ನಂಬಿಕೊಂಡಿರುವ ಧರ್ಮರಾಯನು ನನ್ನ ಸಹೋದರನೇ. ಬಕ, ಹಿಡಂಬ, ಕಿಮ್ಮೀರ, ಕೀಚಕಾದಿಗಳನ್ನು ಕೊಂದು 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ಕುಂತಿದೇವಿ, ಮಾದ್ರಿದೇವಿ, ಪಾಂಡುರಾಯರು ನನ್ನ ಜನನಿ ಜನಕರರೇ. ನಕುಲ ಸಹದೇವಾದಿಗಳು ನನ್ನ ಚಿಕ್ಕ ಅನುಜರೇ. ದಶನಾಮವನ್ನು ಒತ್ತು ದಶ ದಿಕ್ಕುಗಳಲ್ಲಿ ಅಪಜಯವನ್ನು ಕಾಣದ ಆ ನನ್ನ ಪರಮ ವೈರಿ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ರಣಭೂಮಿಯಲ್ಲಿ ನಿನ್ನ ಎದುರಾಗಿ ನಿಂತು ನಿನ್ನ ರುಂಡವನ್ನು ಕಡಿದು ನಿನ್ನ ರುಂಡವನ್ನು ರಕ್ತದ ಕಾಲುವೆಯಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ನೋಡಬೇಕಾಯಿತೆ. ಸೂತನೆಂಬ ಅಪವಾದಕ್ಕೆ ತಕ್ಕ ಶಿಕ್ಷೆ. ಚಿಕ್ಕದಾದ ದೇಹಕ್ಕೆ ಅಪಹಾರವಾದ ಬೆಂಕಿಯನ್ನು ಹಚ್ಚಲು ಸಾಧ್ಯವೇ? ಅಯ್ಯ ಕರ್ಣ, ಇದುವರೆಗೂ ಬಂಧು ವರ್ಗದವರು ಯಾರು ಎಂದು ತಿಳಿಯದೇ ಇದ್ದ ನಿನಗೆ ಈ ತಿಳಿದು ಬಂದ ಕಾಲದಲ್ಲಿ ಇದೆಂತಹ ಉಭಯ ಸಂಕಟ, ಇದೆಂತಹ ಉಭಯ ಸಂಕಟ. ಕೊಲ್ಲಲೇ ಪಾಂಡುಕುಮಾರರಂ ನಾಂ ಕೊಲ್ಲುವುದೇ ಕೊಲ್ಲಲೇ ನಾಂ ಪಾಂಡುಕುಮಾರರಂ ನಾಂ ಕೊಲ್ಲುವುದೇ ಕೊಲ್ಲದ ದುರದೋಳ್ ಪಾರ್ಥನ ಚಿರವಂತ ದುರದೊಳ್ ನಾಂ ತಮ್ಮಂದಿರಂ ಕೊಲ್ಲುವುದೇ ಕೊಲ್ಲದಾಂ ಬಿಟ್ಟೊಡೆ ಈ ಕೊಲ್ಲದಾಂ ಬಿಟ್ಟೊಡೆ ಕೌರವೇಶ್ವರ ಈ ದಾರುಣಿಯೊಳ್ ಸುಖ ಸಂಪತ್ತಿನೆಂಬಾಳ್ಪನೆ ದುರದೋಳ್ ಪಾರ್ಥನ ಸಿರವಂ ತರಿದು ಛಲದಿಂ ಪಾರ್ಥನ ಸಿರವಂ ತರಿದು ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲಿಕ್ಕಾಗದೆ ಪಾರ್ಥನಾ ಘೋರ ಸೆರೆಕನ ತುತ್ತಾಗಲೇ ಸಾಯಲೇ
ಉಳಿಯಲೇ. ಸಪ್ತಾಶ್ವರತಮಹಾರೂಢಂ ಪ್ರಚಂಡಂ ಕಶಪಾತ್ಮಜಂ ಶ್ವೇತಪದ್ಮಾಧರಂ ದೇವಂ तं सूर्यं प्रणमाम्यहं तं सूर्यं प्रणमाम्यहं. ಅರಿಯಲಾಗದ ಘೋರ ಸಂದೇಹದಾದ್ರಿಯೊಳ್ ಮುಳುಗಿದೆ, ಅರಿಯಲಾಗದ ಘೋರ ದೇಹದಾದ್ರಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ, ಹರಿಯಲಾಗದ ಘೋರ ದೇಹದಾದ್ರಿಯೊಳ್ ಮುಳುಗಿದೆ, ಹರಿಯಲಾಗದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿದೆ ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿದೆ ಭಾಸ್ಕರ. ಬಾಳಲಿ ಬಹುನೊಂದ ದೇವ, ಬಾಳಲಿ ಬಹುನೊಂದೆ ದೇವ, ಬಂದ ದುರಿತವ ಹರಿಸೆಯ, ಬಂದ ದುರಿತವ ಹರಿಸೆಯ. ಹರಿಯಲಾಗದ ಘೋರ ಸಂದೇಹದಾದ್ರಿಯೊಳ್ ಮುಳುಗಿದೆ, ಹರಿಯಲಾಗದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ನಮೋ ನಮೋ ಸೂರ್ಯದೇವಾಯ ನಮಃ, ನಮೋ ನಮೋ ಸೂರ್ಯದೇವಾಯ ನಮಃ, ನಮೋ ನಮೋ ಸೂರ್ಯದೇವಾಯ ನಮಃ. ಕರ್ಣ ಮಗು, ಕರ್ಣ. ಅಮ್ಮ, ನೀನು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆಯಮ್ಮ? ಕುಮಾರ್, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀಯಳು ನಾನೇ. ಈ ಭಾಗ್ಯಗಳನ್ನು ಅಮ್ಮ, ನೀನು ಏನು ಹೇಳುತ್ತಿರುವೆ ನನಗೊಂದು ತಿಳಿಯದು ತಾಯಿ. ಆದರೆ ನಿನ್ನ ಕಂಗಳನ್ನಿನ ಕರುಣಾದೃಷ್ಟಿಯು ಪ್ರಾತಃಕಾಲದ ಸೂರ್ಯನ ಕಿರಣದಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿದೆ. ನಿನ್ನ ಧ್ವನಿಯು ನನ್ನ ಮನದ ಅಂತರಾಳದಲ್ಲಿ ನೆಲೆಸಿ ನನ್ನ ಬಾಲ್ಯದ ನೆನಪುಗಳನ್ನು ಚೇತರಿಸುತ್ತಿದೆ. ನೀನು ಯಾರು ತಾಯಿ? ನಮ್ಮಿಬ್ಬರ ಸಂಬಂಧವೇನು? ನೀವಾದರೂ ನನ್ನ ಜನ್ಮರಹಸ್ಯವನ್ನು ತಿಳಿಸಬಲ್ಲಿರಾ? ಕುಮಾರ್, ನಾನು ಕನ್ನಿಕಾವಸ್ಥೆಯಲ್ಲಿ ಇದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಅವು ಫಲಿಸುವವೋ ಇಲ್ಲವೋ ಎಂದು ಮೊದಲನೇ ಮಂತ್ರವಾದ ಸೂರ್ಯನನ್ನು ಜಪಿಸಲು ಕೂಡಲೇ ನೀನು ಜನಿಸಿದೆ. ಲೋಕಪವಾದಕ್ಕೆ ಹೆದರಿ ನಿನ್ನನ್ನು ಗಂಗಾ ನದಿಗೆ ತೇಲಿಬಿಟ್ಟ ಕುಂತಿ ನಾನೇ ನಿನ್ನ ಹೆತ್ತ ತಾಯಿ. ಅಮ್ಮ, ಅಮ್ಮ, ನೀನು ನನ್ನ ಹೆತ್ತ ತಾಯಿ. ಬಹುದಿನದ
ಬಯಕೆ ಫಲಿಸಿತಮ್ಮ ಅಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ಕರುಣೆಯ ತೋರದೆ ಕುವರನ ತೋರೆದೆ ಅಮ್ಮ ಕರುಣೆಯ ತೋರದೆ ಕುವರನ ತೋರೆದೆ ಎಂದಿಗೆ ಈ ಋಣವ ತೀರಿಸಲೀನ ಎಂದಿಗೆ ಈ ಋಣವ ತೀರಿಸಲೀನ ಜನಿಸಿದ ಮರುಕ್ಷಣವೇ ಅಮ್ಮ ಜನನೀ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಮಗುವಮ್ಮ ನಾನಾಗ ಏನಂದನೋ ರೇ ಅಮ್ಮ ಮಗುವಮ್ಮ ನಾನಾಗ ಏನಂದನೋ ರೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ನಾ ಮಾಡಿದ ಅಪರಾಧ ಏನದು ತಾಯೇ ನಾ ಮಾಡಿದ ಅಪರಾಧ ಏನದು ತಾಯೇ ಅಕ್ಷಮ್ಯವೆನಿಸಿ ಜೀವವ ತೋರೆದೆ ಅಕ್ಷಮ್ಯವೆನಿಸಿ ಜೀವವ ತೋರೆದೆ ಮಗನೆಂಬ ಮಮಕಾರ ಅಮ್ಮ ಜನನೀ ಜನನೀ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿಹುದೇ ಕೊರೆತೆ ಐವರ ಮಾತೆ ನಿನಗಿಹುದೇ ಕೊರೆತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿಸಿತಮ್ಮ ಫಲಿಸಿತಮ್ಮ
ಅಮ್ಮ, ಕೀರ್ತಿಶಾಲಿ ನವಮಾಸಗಳು ಉದರದಲ್ಲಿ ಇಟ್ಟು ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ಬಿಸಾಲಳು. ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಕಾಡಿನಲ್ಲಿ ಹುಟ್ಟಿದ ಕ್ರೂರ ಮೃಗಗಳು ಎಷ್ಟೋ ತನ್ನ ಮರಿಗಳನ್ನು ಎಷ್ಟೋ ಪ್ರೀತಿಯಿಂದ ಎಷ್ಟೋ ಮಮತೆಯಿಂದ ಸಾಕುವು. ಹೀಗಿರುವಲ್ಲಿ ಎತ್ತ ತಾಯಿಯಾದ ನೀನು ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂತಲ್ಲ, ದಯೆ ತೋರಿದೆಯಲ್ಲ, ಕರುಣೆ ಬೀರಿದೆಯಲ್ಲ, ಈ ಉಪಕಾರದ ಭಾರವನ್ನು ನಾನು ಈ ಜನ್ಮದಲ್ಲಿ ಎಂತೂ ತೀರಿಸಲಿ ತಾಯಿ, ನಾನೆಂತೂ ತೀರಿಸಲಿ? ಕನ್ಯ ಪ್ರಾಯದಲ್ಲಿ ಭಾಸ್ಕರನ ಕರುಣೆಯೋ ಕನ್ಯ ಪ್ರಾಯದಲ್ಲಿ ಭಾಸ್ಕರನ ಕರುಣೆಯೋ ನವಮಾಸ ತುಂಬಿನಿ ಜನನವಾದೆ ಕಂದ ನವಮಾಸಗಳು ತುಂಬಿ ಜನನವಾದೆ ಕಂದ ಕರ್ಣ ಅಮ್ಮ, ಲೋಕಮಾನಕ್ಕೆ ಹೆದರಿನ ಲೋಕಮಾನಕ್ಕೆ ಹೆದರಿನ ನಿನ್ನನು ಗಂಗಾ ನದಿಗೆ ಸೆದ ಪಾಪಿ ನಾನೇ ಪಾಪಿನ ಕಂದ ಕಂದ ನೀನ್ಯಾರೋ ನಾನ್ಯಾರೋ ಏನೋ
ಮಾತುಗಳು ಶೂಲದಂತೆ ಹಿರಿಯುತ್ತಿರುವುದು. ಬಾಲ್ಯದಲ್ಲಿ ನಾನು ಮಾಡಿದ ಅಪಚಾರಕ್ಕಾಗಿ ನನ್ನ ಮನಸ್ಸಿನಲ್ಲಿ ಅದೆಷ್ಟು ನೊಂದು ಬೆಂದಿದೆ ಆ ಪರಮೇಶ್ವರನಿಗೆ ಗೊತ್ತು. ನೀನು ಬದುಕಿರೋ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನು ಶ್ರೀಕೃಷ್ಣ ಪರಮಾತ್ಮನಿಂದ ಎಲ್ಲವನ್ನೂ ತಿಳಿದುಕೊಂಡೆ. ಇಷ್ಟು ದಿವಸಗಳು ನೀನು ಪಟ್ಟ ದುಃಖಕ್ಕೆಲ್ಲ ಕಾರಣ ನಾನೇ. ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ಎತ್ತ ತಾಯಿಯಾದ ನೀನು ಹೀಗೆ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಿಯ ತಾಯಿ? ವೀರ ಮಾತೆಯಾದ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರೇ ಸುಕೃತ ಶಾಲೆಗಳು. ಅಂತಹ ಅದೃಷ್ಟವಾದರೂ ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಆದದ್ದು ಹಾಗೆ ಹೋಯಿತು. ಈಗಲಾದರೂ ನಿನ್ನ ಸಹೋದರಾದ ಪಾಂಡವರೊಡನೆ ಸೇರಿ ಸೌಖ್ಯವಾಗಿ ಬಾಳು. ಆ ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೆಡಕನ್ನು ಹಾರೈಸಬೇಡ. ಸೌಹಾರ್ದ ದಾನ ಮಾಡು ಕರ್ಣ. ಅಮ್ಮ, ಇದೊಂದನ್ನು ಬಿಟ್ಟು ಬೇರೇನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ಸೂರ್ಯ ಚಂದ್ರರಿರುವವರೆಗೂ ನಾನು ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಹಾಗಲ್ಲ ಮಗನೇ, ಹೆತ್ತ ತಾಯಿಯಾದ ಬಂದು ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು. ಪಾಂಡವರಲ್ಲಿ ವೈರವೇಕೆ? ಅವರನ್ನು ಉಳಿಸು ಕರ್ಣ. ಅಮ್ಮ, ಅನ್ನದಾತನಾದ ಅನ್ನದಾತನಾದ ಕೌರವೇಶ್ವರನ ಮರೆತರೆ ಅದೋ ಗತಿಗೆ ಗುರಿಯಾಗುವೆ ನಮ್ಮ ಜನನೀ ಜನನೀ. ಆಧಾರಭೂತನಾದ ಕೌರವೇಶ್ವರನ ಮರೆತರೆ ಘೋರ ನರಕ ತಪದಮ್ಮ ಜನನೀ ಜನನೀ. ದಿಕ್ಕಿಲ್ಲದವರನ್ನು ಪರೆದು ಕಾಯ್ದವರನ್ನು ಮರೆತರೆ, ದಿಕ್ಕಿಲ್ಲದವರನ್ನು ಪರೆದು ಕಾಯ್ದವರನ್ನು ಮರೆತರೆ ಘೋರ ನರಕ ತಪದಮ್ಮ ಜನನೀ ಜನನೀ. ಅಮ್ಮ, ನೀನೇ ಹೇಳು, ಪೊರೆದಾತನೇ ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಇಲ್ಲ ಸಲ್ಲದ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಭಗವಂತನು ಮೆಚ್ಚುವನೆ? ಹಾಗೆ ಮಾಡಿದರೆ ನಮ್ಮ ವಂಶಕ್ಕೆ ಕಳಂಕ ಬರುವುದಿಲ್ಲವೇ? ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ನನ್ನನ್ನು ಕ್ಷಮಿಸರೆ, ಕ್ಷತ್ರಿಯ ವೀರರು ಎಲ್ಲೆಲ್ಲಿಯೂ ನನ್ನನ್ನು ತಿರಸ್ಕರಿಸಿದರೆ ನಾನು ಧರ್ಮಭ್ರಷ್ಟನಾಗುವುದಿಲ್ಲವೇ ತಾಯಿ? ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯ ಕಂದ. ಆದರೆ ಪಾಂಡವರು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರರಲ್ಲವೇ? ಹೌದು ತಾಯಿ. ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ಹೌದು ತಾಯಿ. ನೀವು 6 ಜನ ಸೇರಿ ರಾಜ್ಯಭಾರವನ್ನು ಮಾಡುವುದು ನಾನು ನೋಡಿ ಸಂತೋಷಪಡಬಾರದೆ ಕಂದ? ಅಮ್ಮ, ರವಿಕುಲ ತಿಲಕ ನಾನಲ್ಲ ತಾಯೇ, ರಾಜದ ಕಾಂಸೆ ಎನಗೆ ಬಯಕೆ ತೀರಿತಮ್ಮ ಇಂದಿಗೆ ಋಣಾನುಬಂಧ. ಅಮ್ಮ ಅಮ್ಮ ಜನನೀ ಜನನೀ. ರವಿಕುಲ ತಿಲಕ ನಾನಲ್ಲ ತಾಯೇ, ರಾಜದ ಕಾಂಸೆ ಎನಗೆ ಬಯಕೆ ರವಿಕುಲ ತಿಲಕ ನಾನಲ್ಲ ತಾಯೇ. ಅಮ್ಮ ಅಮ್ಮ
ದಡದಲ್ಲಿ ಜನ್ಮವ ನೀಡಿದೆ ಅಮ್ಮ. ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಬೆಳೆಸುವ ಕೈಯಳು ಜಲದಳು ಎಸೆದೆ ಅಮ್ಮ. ಅಮ್ಮ ಬೆಳೆಸುವ ಕೈಯಳು ಜಲದಳು ಎಸೆದೆ, ತೇಲುತ್ತಾ ಮುಳುಗುತ್ತಾ ಪಾಪಿಯ ದೇಹ, ತೇಲುತ್ತಾ ಮುಳುಗುತ್ತಾ ಪಾಪಿಯ ದೇಹ, ದಡವನು ಸೇರಿ ನಾ ಕೆಟ್ಟೆ ತಾಯಿ, ದಡವನು ಸೇರಿ ನಾ ಕೆಟ್ಟೆ ತಾಯಿ. ರವಿಕುಲ ತಿಲಕ ನಾನಲ್ಲ ತಾಯೇ ಅಮ್ಮ. ಅಮ್ಮ ಅಮ್ಮ, ಇದುವರೆಗೂ ಆ ಸೋದರ ಭಾವನೆಯೇ ನನಗಿಲ್ಲ. ಇದರಲ್ಲಿ ನನ್ನದೇನು ತಪ್ಪು ತಾಯಿ? ಪಾಂಡವರ ಪ್ರಾಣಗಳೇ ನನ್ನ ಪ್ರಾಣಗಳೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿಂದ ಬಂತು ತಾಯಿ? ಚಿಂತಿಸಬೇಡಮ್ಮ. ಹಾಗಲ್ಲ ಮಗನೇ, ಹಾಗಲ್ಲ. ಲೋಕೈಕ ವೀರನಾದ ನೀನು ಆ ದುರ್ಯೋಧನೊಡನೆ ಸೇರಿ ಯುದ್ಧವನ್ನು ಪ್ರಾರಂಭಿಸುತ್ತಿರುವಾಗ ನಾನು ತಾನೇ ಭಯಪಡದೆ ಹೇಗಿರಲಿ? ಅವರೊಡನೆ ಕೂಡಿ ಬಾಳಲು ನಿನಗಿಷ್ಟವಿಲ್ಲದ ಪಕ್ಷದಲ್ಲಿ ನೀನು ಯುದ್ಧದಲ್ಲಿ ಆದರೂ ಪರಾನ್ಮುಖನಾಗುವೆಯಾ? ಅಮ್ಮ, ಕರ್ಣನು ಅಂತ ನೀಚನಲ್ಲಮ್ಮ. ಪೌರುಷವಿರುವವರೆಗೂ ನನ್ನ ದೇಹದಲ್ಲಿ ಒಂದೇ ಒಂದು ತೊಟ್ಟು ರಕ್ತ ಚೆಲ್ಲಿಸುವವರೆಗೂ ಆ ನನ್ನ ಸ್ವಾಮಿಗಾಗಿ ಯುದ್ಧ ಮಾಡಿ ಮಡಿಯುವೆನು ಅಮ್ಮ. ಆತ ನಿನಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನು ಏನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಬಿಟ್ಟಿದ್ದಾಗ ಮನ್ನೆನಿಂದ ಸಾಕಿದನಲ್ಲವೇ? ಕುಲಹೀನನನ್ನು ಉದ್ಧಾರ ಮಾಡಿದನವೇ? ಅಂಗರಾಜ ಪಟ್ಟಾಭಿಷೇಕವನ್ನು ಮಾಡಿದನಲ್ಲವೇ? ನನ್ನನ್ನು ತನ್ನ ಪ್ರಾಣದಂತೆಯೂ ಹೃದಯದಂತೆಯೂ ತಿಳಿದಿರನಲ್ಲೇ? ಹೀಗಿರುವಲ್ಲಿ ಆತನನ್ನು ತೊರೆದರೆ ಭಗವಂತನು ಮೆಚ್ಚುವನೇ? ಸರ್ವತಃ ಆಗಲಾರದ ತಾಯಿ, ನಾನು ಪರನ್ಮುಖನಾಗಲಾರೆ. ಕುಮಾರ, ಹೋಗಲಿ ಬಿಡು ಕಂದ, ಹೋಗಲಿ ಬಿಡಪ್ಪ. ಇನ್ನು ನಾನು ನಿನಗೆ ಹೆಚ್ಚಿಗೆ ತೊಂದರೆ ಕೊಡಲಾರೆ. ಆದರೆ ನಾಳಿನ ಭಯಂಕರವಾದ ಯುದ್ಧದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಮಾತ್ರ ಕೊಲ್ಲಬೇಡ ಕರ್ಣ. ಅಮ್ಮ, ಯಾರನ್ನು ಬೇಕಾದರೂ ಉಳಿಸುವೆನು, ಆದರೆ ಆ ನನ್ನ ಪರಮ ವೈರ ಅರ್ಜುನನನ್ನು ಮಾತ್ರ ಉಳಿಸುವುದಿಲ್ಲ. ಹೌದಮ್ಮ, ಅರ್ಜುನನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿಯು ನೋಡಿ ಸಂತೋಷಪಟ್ಟರೆ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿರದಲ್ಲಮ್ಮ. ನನ್ನಿಂದ ಅರ್ಜುನನೇ ಮೃತಪಟ್ಟರು ಅಥವಾ ಅರ್ಜುನನಿಂದ ನಾನೇ ಮೃತಪಟ್ಟರು. ನಿನಗೆ 5 ಜನ ಮಕ್ಕಳು ಉಳಿದರು. ಚಿಂತಿಸಬೇಡ ತಾಯಿ. ಅರ್ಜುನನ ಮೇಲೆ ನಿನಗಿಷ್ಟೊಂದು ವೈರಬೇಕೆ? ಅರ್ಜುನನ ಮೇಲೆ ಆಯ್ತು. ಆದರೆ ಕಟ್ಟ ಕಡೆಯದಾದ ನನ್ನದೊಂದೇ ಒಂದು ಮಾತನ್ನಾದ್ರೂ ನೀನು ನಡೆಸಿಕೊಡ್ಬೀಯ. ಅದು ಏನು ಹೇಳು ತಾಯಿ? ಸತ್ಯವಾಗಿ ನಡೆಸಿಕೊಡುವಿಯಾ ಮಗನೇ? ಅಮ್ಮ, ನಿನ್ನ ಗರ್ಭದಲ್ಲಿ ಜನಿಸಿದ ಈ ನಿನ್ನ ಮಗ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಪಾಪಿ ಎಂದು ಭಾವಿಸಿದೆಯಾ? ಅದು ಏನು ಹೇಳು ತಾಯಿ? ನುಡಿದಂ ನಡೆಸಲಾರದ ಕಡುಕೂಳನೆ ಕರ್ಣ ಪೇಳ್ ಸೂರ್ಯ ತನುಜೋ ಬಿಡು
ಬಿಡು ಚಿಂತೆಯ ಮಾತೆಯೇ, ಬಿಡು ಬಿಡು ಚಿಂತೆಯ ಮಾತೆಯೇ, ನಡೆಸುವೆ ನಮ್ಮ ಧರ್ಮ ಜನಾಣೆ, ಮರ್ಪಿತನಾಣೆ ನಿನ್ನ ಪಾದದಾಣೆ ಜನನೀ. ಹಾಗಾದ್ರೆ ಕೇಳು ಕುಮಾರ, ಈ ಜಗತ್ತಿನಲ್ಲಿ ಆಯುಷ್ಯದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಈ ಹೆತ್ತ ಹೊಟ್ಟೆಗೂ ಅದೇ ಸಂತೋಷ. ಆದರೆ ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ತೊಟ್ಟ ಬಾಣವ ತೊಡುವುದಿಲ್ಲವೆನುತ. ತೊಟ್ಟ ಬಾಣವ ತೊಡುವುದಿಲ್ಲವೆನುತ. ದಿಟ್ಟತನದಿವೆ ತಟ್ಟನೆ ಹೋಗುವೆ. ಅಮ್ಮ ನಾನು ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬಾರದು ಕಂದ. ಶ್ರೀಹೋದರ, ಈಗಲೀಗ ನೀನು ಕೆಟ್ಟೆ. ಪಂಚಭೂತಗಳಿರ ಅಷ್ಟದಿಕ್ಪಾಲಕರೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಕವಚವನ್ನು ಅಪಹರಿಸಿದನು. ಅದಕ್ಕನುಸಾರವಾಗಿ ವಿದುರನು ಶ್ರೇಷ್ಠವಾದ ಬಿಲ್ಲನ್ನು ಮುರಿದು ಹಾಕಿದನು. ಶ್ರೀಕೃಷ್ಣ ಪರಮಾತ್ಮನಾದರೂ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿಟ್ಟುಕೊಂಡನು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿದೆ. ಮಾಡಲಿ ಮಾಡಲಿ, ನನ್ನ ದೇಹದಲ್ಲಿ ಒಂದೇ ಒಂದು ತೊಟ್ಟು ರಕ್ತ ಚಲಿಸುವವರೆಗೂ ಆ ಸ್ವಾಮಿಗಾಗಿ ಯುದ್ಧ ಮಾಡಿ ಮಡಿಯುವೆನು. ಉಳಿದಿದ್ದು ದೈವೇಚ್ಛೆ. ಅಮ್ಮ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ನಿಮ್ಮೆಲ್ಲರ ಸಂತೋಷದಿದ್ದಂತಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಸಂದೇಹಬೇಕಮ್ಮ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯಸಾಕ್ಷಿ ಧರ್ಮವ ಬಿಡಲೊಲ್ಲೆ. ಕಟ್ಟ ಕಡೆಯೊಳ್ಳ ಕರ್ಮದಾದಿಗೆ ಕಾಡಿರಲೊಲ್ಲೆ. ಇದೋ ತಾಯೆ ಭಾಷೆಯನ್ನು ಕೊಡುವೆನೋ ಜನನೀ. ಜನನೀ ಅಮ್ಮ, ಸಂದೇಹವ ಬಿಡು ಮಾತೆ, ಈ ಕರ್ಣನ ಭಾಷೆ ಕೇಳಮ್ಮ. ಸಂದೇಹವ ಬಿಡು ಮಾತೆ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ.
ಸಿಡಿದು ಬರಲಿ ಈ ಭುವಿಯೇ ಬಿರಿದು ನಿಲ್ಲಲಿ ಮುಗಿಲೆ ಸಿಡಿದು ಬರಲಿ ಈ ಭುವಿಯೇ ಬಿರಿದು ನಿಲ್ಲಲಿ ಏಟಾಣೆ ತಪ್ಪೆ ನಮ್ಮ ಇದು ನಿನ್ನಾಣೆ ಸತ್ಯವಮ್ಮ ಬಿಡು ಬಿಡು ಚಿಂತೆಯ ಮಾತೆಯೇ ಸಂದೇಹವ ಬಿಡು ಮಾತೆ ಈ ಕರ್ಣನ ಭಾಷೆ ಕೇಳಮ್ಮ ಸಂದೇಹವ ಬಿಡು ಮಾತೆ ಅಮ್ಮ ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ ನಿಮ್ಮೆಲ್ಲರ ಸಂತೋಷದಿಂದಂತಾಗಲಿ ಹೋಗಿ ಬಾ ತಾಯಿ ಹೋಗಿ ಬಾ ಅಮ್ಮ ಅಮ್ಮ ಕಂದ ಏನು ಮಗನೇ ದಯಮಾಡಿ ಸ್ವಲ್ಪ ನಿಲ್ಲು ತಾಯಿ ಏನು ಕರ್ಣ ಈ ಬಾಲಕನಾದ ನನ್ನೊಂದು ಮಾತನ್ನು ನಡೆದುಕೊಡುವೆ ಅಮ್ಮ ಈ ಯುದ್ಧವು ಮುಗಿಯುವವರೆಗೂ ನಾನು ನಿಮ್ಮ ಮಗನೆಂದು ಯಾರ ಬಳಿಯಲ್ಲಿ ಹೇಳಬಹುದು ಒಂದು ವೇಳೆ ನನ್ನಿಂದ ಅರ್ಜುನನೇ ಮೃತಪಟ್ಟರು ಅಥವಾ ಅರ್ಜುನನಿಂದ ನಾನೇ ಮೃತಪಟ್ಟರು ಧರ್ಮರಾಯನ ಕೈಯಿಂದಲೇ ಅಮ್ಮ ಒಂದು ವೇಳೆ ಈ ಯುದ್ಧದಲ್ಲಿ ನಾನೇನಾದರೂ ಮೃತಪಟ್ಟರೆ ಸತ್ಯ ಸನ್ನನಾದ ಧರ್ಮರಾಜನಿಂದ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಬೇಡಿಕೊಳ್ಳುವೆನಮ್ಮ ಸಂಕಟ ಸಂಕಟ ಇಂತಹ ಸಂಕಟ ನಾಶಗಳಿಂದಲೇ ಸರ್ವ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ಪ್ರಪಂಚದಲ್ಲಿ ಇಲ್ಲದಂತೆ ನಾಶವಾಗಿ ಹೋಗಲಿ ನಾಶವಾಗಿಯೇ ಹೋಗಲಿ ಅಮ್ಮ ಕರಾಳ ಹೃದಯ ಕರಾಳ ದಿನದಿ ಈ ಬಂದ ಎಲ್ಲಿಯ ತಮ್ಮ ಮತ್ತೆ ಎಲ್ಲಿ ಯಾವರೆಗೂ ಮತ್ತೆ ಎಲ್ಲಿ ಯಾವರೆಗೂ ಈ ಬಂದ ಎಲ್ಲಿಯ ತನಕ ಮಮತೆಯಲ್ಲಿ ಯಾವರೆಗೂ ಮಮತೆಯಲ್ಲಿ ಯಾವರೆಗೂ ಋಣಬೇಕೋ ತೀರಿತು ಋಣಬೇಕೋ ತೀರಿತು ನಿಮಗೆ ಕಣ್ಣ ನೀರು ನಿಮಗೆ ಕಣ್ಣ ನೀರು ತನಕ ಈ ಮಮತೆಯಲ್ಲಿ ಯಾವರೆಗೂ ಈ ಮಮತೆಯಲ್ಲಿ ಯಾವರೆಗೂ ಗಿಡದ ಹೂವ ಸ್ವಂತವಲ್ಲ ಗಿಡಕ್ಕೆ ಹೂವ ಸ್ವಂತವಲ್ಲ ತಾಯಿಗೆ ಮಗನೇ ದೂರವಾದ ತಾಯಿಗೆ ಮಗನೇ ದೂರವಾದ ನಿಮ್ಮ ನೆರಳೇ ನಿಮಗಿಲ್ಲದಾಯ್ತೆ ನಿಮ್ಮ ನೆರಳೇ ನಿಮಗಿಲ್ಲದಾಯ್ತೆ ಯಾರಿಗೆ ಯಾರು ಶಾಶ್ವತ ಯಾರಿಗೆ ಯಾರು ಶಾಶ್ವತ ಎಲ್ಲಿಯವರೆಗೂ ಈ ಮಮತೆಯಲ್ಲಿ ಯಾತನಕ ಮಮತೆಯಲ್ಲಿ ಯಾತನಕ
ಮಂಗಳದಾಯಕಾರಿಯೇ ಜಯ. ಹಲೋ ಕಾಲರ್ ಮೇಕನ್ ಮಾಡು. ಜಯ ಮಂಗಳದಾಯಕ ಗೌರಿ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಗೌರಿ ಮಂಗಳವರ ಗುಣ ಶ್ರೀಲೋಲ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಗೌರಿ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಗೌರಿ. ಶ್ರೀ ಶ್ರೀ ಶಂಭುಲಿಂಗೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಗೂ ಶ್ರೀ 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 ರೇಣುಕಾ ಯಲ್ಲಮ್ಮ ಶ್ರೀ ಶಂಭುಲಿಂಗೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಗೂ ಶ್ರೀ ಶ್ರೀ ರೇಣುಕಾ ಯಲ್ಲಮ್ಮ ಶ್ರೀ ಶಂಭುಲಿಂಗೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಗೂ ಒಂದೇ ಒಂದೇ ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾನ ಪಂಜಾಬ್ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗಾ ಇಂದ್ಯ ಹಿಮಾಚಲ ಯಮುನಾ ಗಂಗಾ ಉತ್ಕಲ ಜಲಸಿತ ರಂಗಾ ತವ ಶುಭ ಆಶಿಷ ಮಾಗೆ ತವ ಶುಭ ಆಶಿಷ ಮಾಗೆ ಕಾವ್ಯ ತವ ಜಯ ಗಾತಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की जय. बोलो भारत माता की जय. बोलो भारत माता की जय.